ಪರಮಾತ್ಮ ಹರೇ ವಾಮನ ಪರಮಾತ್ಮ ಹರೇ ಪವನ ಪಾಮರನೋಳು ಕೃಪೆಯತೋ ಹೃದಯ ಸ್ವಾಮಿ ಪರಮಾತ್ಮ ಪಾಮರನೋಳು ಕೃಪೆಯತೋ ಹೃದಯ ಸ್ವಾಮಿ ಪರಮಾತ್ಮ ಹರೇ ಪವನ ಇಳೆಯೊಳು ಜನ್ಮವ ಅರಿಯದ ಇಳೆಯೊಳು ಜನ್ಮವ ಅರಿಯದ ಶ್ರೀಲೋಲನೆ ಕಾಯೆ ಪರಮಾತ್ಮ ಶ್ರೀಲೋಲನೆ ಅತಿ ಪ್ರೇಮದಲೇ ಕಾಯೆ ಶ್ರೀಲೋಲನೆ ಅತಿ ಪ್ರೇಮದಲೇ ಅಖಿಲ ಗುಣಗಣವಾರಿಜಿಯ ಸೋಮ ಶ್ರೀರಮಣ ಅಖಿಲ ಗುಣಗಣವಾರಿಜಿಯ ಸೋಮಂ ಸಮಸ್ತ ಜಗದೋದರ ಸಮಸ್ತ ಜಗದೋದ್ಧರ ಸಮಸ್ತ ಜಗದೋದ್ಧರ ನೀ ವಾರಿಜಿಯ ಭವದಾತ ನೇ ವಾರಿಜಿಯ ಭವದಾತ ನೇ ವಾರಿಜಿಯ ಭವದಾತ ನಿನಗೆ ನಾ ಸಮನೆ ನನುನ ಕೃಷ್ಣ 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 ಸ್ವಾಮಿ ತರಳನಲೋನೆ ಸ್ವಾಮಿ ತರಳನ ಆಧರಿಸಲೋನೆ ಬಳಲಿಧೇನೆ ಸ್ವಾಮಿ ತರಳನ ಆಧರಿಸಲೋನೆ ಬಳಲಿದೇನೆ ಸ್ವಾಮಿ ತರಳನ ಆಧರಿಸಲೋನೆ ಬಳಲಿದೇನೆ ಸ್ವಾಮಿ ತರಳನ ಆಧರಿಸಲೋನೆ ಬಳಲಿದೇನೆ ಸ್ವಾಮಿ ತರಳನ
ಮನುಜನ ಪಾಲಿಸಿದೆ ಪರಮಾತ್ಮ. ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ ಶ್ರೀಲೋಲನೆ ಅತಿ ದೇವ ದೇವಾನೆ ಭಕ್ತವಾದವನೇ ಸ್ವಾಮಿ. ದೇವ ದೇವಾನೆ ಭಕ್ತವಾದವನೇ ಸ್ವಾಮಿ ಪರಮಾತ್ಮ. ದೇವ ದೇವಾನೆ ಭಕ್ತವಾದವನೇ ಸ್ವಾಮಿ ಪರಮಾತ್ಮ. ಭಕ್ತವಾದವನೇ ಸ್ವಾಮಿ. ದೇವ ದೇವಾನೆ ಭಕ್ತವಾದವನೇ ಸ್ವಾಮಿ. ದೇವ ದೇವಾನೆ ಭಕ್ತವಾದವನೇ ಸ್ವಾಮಿ. ದೇವ ದೇವಾನೆ ಭಕ್ತವಾದವನೇ ಸ್ವಾಮಿ ಪರಮಾತ್ಮ. ಹರೆಯೇ ಪಾವನ ನಾಮ ಕೃಷ್ಣ ಕೃಷ್ಣ ಕೃಷ್ಣ. ಪರಮಾತ್ಮ ಕರ್ಣ, ಮಹಾಮಹಿಮನಾದ ನೀವು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ? ಕರ್ಣ, ಪರಮಾತ್ಮ ಕುಲಹೀನರಲ್ಲಿ ಕಂಡುಬರುವ ಗುಣಗಳು ನಿನ್ನಲ್ಲಿ ಇರುವವೇ? ಯೋಚಿಸಿ ನೋಡು. ಪರಮಾತ್ಮ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವು ಈ ಪ್ರಪಂಚವೇ ಮರೆಯುವಂತಿಲ್ಲವಲ್ಲ ದೇವ? ಕರ್ಣ, ಪರಮಾತ್ಮ ಕುಲಹೀನನಲ್ಲ ಕೇಳೆನ್ನ ಮಾತ. ಕುಲಹೀನನಲ್ಲ ಕೇಳೆನ್ನ ಮಾತ. ರವಿ ಅಂಕದಲವತರಿಸಿದ ವಸುಕುಮಾರ ದುರಧೀರ ಸುಕುಮಾರ. ಮಾತಿನಿಂದ ಒಳೆ ಕುಂದಿ ವರ ಪಾಂಡವರ ಜನನಿ. ಮಾತಿನಿಂದ ಒಳೆ ಕುಂದಿ ವರ ಪಾಂಡವರ ಜನನಿ. ದರೆಯ ಬೆಳಗುವ ರವಿಯ ಕರುಣನೆ. ಕರ್ಣ, ದರೆಯ ಬೆಳಗುವ ರವಿಯ ಕರುಣನೆ. ಮಹಾ ತಳಮಳವೇತಕ್ಕೆ ಮನದ ಚಿಂತೆ ತೊರೆ.
ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿದೇವಿಯೇ ನಿನ್ನ ತಾಯಿ, ಸೂರ್ಯನೇ ನಿನ್ನ ಜನಕ, ಲೋಕೈಕ ವೀರರಾದ ಪಾಂಡವರೇ ನಿನ್ನ ಸಹೋದರರು. ಪರಮಾತ್ಮ, ಕರ್ಣ, ಏನು ಹೇಳುತ್ತಿರುವೆ ದೇವ? ನಾನು ಸೂತನಲ್ಲವೇ? ಶ್ರೇಷ್ಠವಾದ ಚಂದ್ರವಂಶವು ನನ್ನ ವಂಶವೇ. ಜಗತ್ತಿಗೆ ಬೆಳಕನ್ನು ನೀಡುತ್ತಿರುವ ಆ ಸೂರ್ಯದೇವನು ನನ್ನ ಜನಕನೇ. ಹೌದು ಕರ್ಣ. ಲೋಕೈಕ ವೀರರಾದ ಧರ್ಮ ಭೀಮಾರ್ಜುನನ ಕುಲ ಸಹದೇವಾದಿಗಳನ್ನು ಹಡೆದ ವೀರಮಾತೆ ಕುಂತಿದೇವಿಯು ನನ್ನ ಹಡೆದ ಮಾತೆಯೇ. ಲೋಕೈಕ ವೀರರಾದ ಪಾಂಡವರು ಹಾಯ್ ಹಾಯ್ ಪರಮಾತ್ಮ, ಕರ್ಣ, ನೀವು ಹೇಳುತ್ತಿರುವುದು ಬಹಳ ಆಶ್ಚರ್ಯಕರವಾಗಿದೆಯಲ್ಲ. ಓಹೋ, ಮರೆತಿದ್ದೆ. ಇದು ಯುದ್ಧದ ಸಮಯ, ಅದರಲ್ಲಿಯೂ ನೀನು ಪಾಂಡವರ ಪಕ್ಷಪಾತಿ. ಅವರ ತಲೆ ಕಾಯಲು ನನ್ನನ್ನು ಈ ರೀತಿ ವಂಚಿಸುತ್ತಿರುವೆಯಾ ದೇವ? ಕರ್ಣ, ಪರಮಾತ್ಮ, ರಾಜಾದಿರಾಜನೆನಿಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿಕೊಂಡು ಕುಳಿತಿರುವೆಯಲ್ಲ. ಓ ನನ್ನ ಭಾಗದ ದುರ್ವಿಧಿಯೇ, ನನ್ನನ್ನೇಕೆ ಇಷ್ಟು ವಿಧವಾಗಿ ಕಾಡುತ್ತಿರುವೆ? ಬಹುದಿನ ನೊಂದೆ ಬಂಧುಗಳಾರೆಂದು. ಪರಮಾತ್ಮ, ಕರ್ಣ, ಬಹುದಿನ ನೊಂದೆ ಬಂಧುಗಳಾರೆಂದು ಎಂದು ವಾದನ ಅಪನಂದೆ ಎಲಿ ಬೆಲ್ದೆ. ಎಂದು ವಾದನ ಅಪನಂದೆ ಎಲಿ ಬೆಲ್ದೆ. ಬಂದ ವಿಮೋಚನ ಮಾರ್ಗವನರಿಯದೆ. ಪರಮಾತ್ಮ, ಬಂದ ವಿಮೋಚನ ಮಾರ್ಗವನರಿಯದೆ ದೇವಾ. ಶೋಧನೆಯೇ ನಿದು ವಿಧಿಶಾಪ, ಪಾಪಿಯಾದೆ ಪರಿತಾಪಕ್ಕಿಂದಾದೆ ದೇವಾ. ಶೋಧನೆಯೇ ನಿದು ವಿಧಿಶಾಪ. ಪರಮಾತ್ಮ, ಕರ್ಣ, ಜನ್ಮ ರಹಸ್ಯದ ಆಂತರ್ಯವರಿತ, ಜನ್ಮಧಾತೆಯ ನಿರ್ದಯವರಿತ. ಕೃಷ್ಣ, ದೇವಾ, ಕೃಷ್ಣ,
ಪರಮಾತ್ಮ, ಒಂದು ಕಡೆ ನನಗೆ ಆಶ್ರಯ ನೀಡಿ ಆಧರಿಸಿದ ಆನಂದ ಪ್ರಭು ಕೌರವೇಶ್ವರ, ಮತ್ತೊಂದು ಕಡೆ ಸೋದರ ವಾತ್ಸಲ್ಯವೆಂಬ ಕೊರಳಿಗೆ ಸಿಕ್ಕಿರುವ ಆ ಪಾಂಡವರು. ನೀನೇ ಹೇಳು ದೇವ, ನೀನೇ ಹೇಳು, ಇವರೀರ್ವರಲ್ಲಿ ಯಾರನ್ನು ತ್ಯಜಿಸಲಿ, ಯಾರನ್ನು ಆಶ್ರಯಿಸಲಿ? ಪರಮಾತ್ಮ, ಪಾಂಡವರು ನನ್ನ ಸಹೋದರರೇ ಆಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕ. ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂದು ಇಲ್ಲ ದೇವ, ಇಲ್ಲ. ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾದ ನನಗೆ ದಯಮಾಡಿ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ, ತಂದೊಡ್ಡಬೇಡ. ಕರ್ಣ, ಪಾಂಡುಕುವರರ ಸೇರುತ್ತ ನೀನು ಪಾಂಡುಕುವರರ ಸೇರುತ್ತ ನೀನು ದರೆಯಲು ಮರೆಯೈ ಕರ್ಮದ ನಿರತ ದರೆಯಲು ಮರೆಯೈ ಕರ್ಮದ ನಿರತ ಅನುಜನ ಸೇರೈ ಕರುಣವ ತೋರೈ ಅನುಜನ ಸೇರೈ ಕರುಣವ ತೋರೈ ನೀ ಬಾರೈ ಸುರಚಿರ ಶರದರ ಶರಣರ ಮೊರೆವನು ಸುರಚಿರ ಶರದರ ಶರಣರ ಮೊರೆವನು ಮಾತನು ಪ್ರೇಮದಿ ಆಲಿಸು ಪರಯುತ ಪ್ರೇಮಿ ಸುಕೃತಗಾಮಿ ಬಾಲಿಷ್ಕಾಮಿ ಸುರಚಿರ ಶರದರ ಶರಣರ ಮೊರೆವೆನು ಸುರಚಿರ ಶರದರ ಶರಣರ ಮೊರೆವನು ಮಾತನು ಪ್ರೇಮದಿ ಆಲಿಸು ವೀರ ಆಲಿಸು ವೀರ ಆಲಿಸು ವೀರ. ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು. ನಿನ್ನ ತಾಯಿಯಾದ ಕುಂತಿದೇವಿಯು ತಾನು ಕನ್ನಿಕಾ ಅವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ 5 ಮಂತ್ರಗಳ ಉಪದೇಶವನ್ನು ಹೊಂದಿ ಅವುಗಳು ಫಲಿಸುವವೋ ಇಲ್ಲವೋ ಎಂದು ಮನದಲ್ಲಿ ಸಂಶಯಪಟ್ಟು ಅದರಲ್ಲೊಂದಾದ ಸೂರ್ಯಮಂತ್ರವನ್ನು ಜಪಿಸಲು ಆಗ ನೀನು ಜನಿಸಿದೆ. ಲೋಪಕಕ್ಕೆ ಎದರಿದ ನಿನ್ನ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟರು. ಆಗ ನೀನು ಸೂತರ ಕೈಗೆ ಸಿಕ್ಕಿದೆ. ಸೂತರು ಅತ್ಯಂತ ಪ್ರೀತಿಯಿಂದ ಸಾಕಿ ಸಲಹಿದರು. ಈಗಲೂ ನನ್ನ ಸಂಗಡ ಬಾ, ಪಾಂಡವರನ್ನು ಕೌರವರನ್ನು ನಿನ್ನ ಪಾದಗಳ ಮೇಲೆ ಕೆಡುವೆನು. ಅವರಿಂದಲೂ ಸಾಮಂತ ರಾಜನನ್ನು ಓಲೈಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವೆಯಂತೆ. ಪರಮಾತ್ಮ, ನೀವು ಹೇಳುತ್ತಿರುವ ಮಾತು ಸತ್ಯವಾಗಿದ್ದ ಪಕ್ಷದಲ್ಲಿ ಭೀಮಾರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಹೇ ಸೂತ, ಹೇ ನೀಚ, ಹೀನ ಕುಲದವನೇ ಎಂದು ಹೀಯಾಡಿಸುತ್ತಿರುವರಲ್ಲ ಪರಮಾತ್ಮ. ಕರ್ಣ, ನಾನವರ ಅಗ್ರಜನೆಂಬ ವಿಚಾರವು ಅವರಿಗೆ ತಿಳಿಯದು ಕರ್ಣ. ನಿನ್ನ ವಿಚಾರವು ನಿನ್ನ ತಾಯಿಯಾದ ಕುಂತಿದೇವಿಗೂ ನಿನ್ನ ಸಹೋದರರಾದ ಪಾಂಡವರಿಗೂ ತಿಳಿಯದು.
ನಿನ್ನ ತಾಯಿಯು ನಿನ್ನನ್ನು ನೋಡಿದಾಗಲೆಲ್ಲ, ಏ ದೇವ, ಆ ಕರ್ಣನಾರು ತಿಳಿಸಲಾರೆಯ? ಆತನನ್ನು ನೋಡಿದರೆ ನನ್ನ ಮನವು ಮರುಕ ಉಂಟಾಗುವುದೆಂದು ಪದೇ ಪದೇ ನನ್ನಲ್ಲಿ ಕೇಳುತ್ತಿದ್ದಳು. ಇಲ್ಲಿಯವರೆಗೂ ನಾನು ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿರಲಿಲ್ಲ. ಈಗ ನಿನ್ನ ತಾಯಿಯಾದ ಕುಂತಿದೇವಿಗೆ ನಿನ್ನ ಜನ್ಮ ರಹಸ್ಯವನ್ನು ತಿಳಿಸಿ ಬಂದಿರುವನು. ಆಕೆಯು ನಿನ್ನನ್ನು ನೋಡಲು ಗಂಗಾ ತೀರಕ್ಕೆ ಅತಿ ಸಂಭ್ರಮದಿಂದ ಬರುತ್ತಿರುವಳು. ಆಕೆಯ ಮನಸ್ಸನ್ನು ನೋಯಿಸಬೇಡ, ಸಂತೋಷಪಡಿಸು. ನಾನಿನ್ನು ಬರಲೇ? ಆಗಬಹುದು ಪರಮಾತ್ಮ. ಪರಮಾತ್ಮನು ಎಂದಿಗೂ ಅಸತ್ಯವನ್ನು ಆಡತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಸತ್ತವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯ ಅವನು ನನ್ನ ಸಹೋದರನೇ. 1000 ಆನೆಗಳ ಬಲವುಳ್ಳ ರುದ್ರಾಂಶ ಸಂಬೋಧನಾದ ಆ ಭೀಮಸೇನ ಅವನು ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವಾದಿಗಳು ಅವರು ನನ್ನ ತಮ್ಮಂದಿರೇ. ಪಾಂಡುರಾಜ, ಕುಂತಿದೇವಿ, ಮಾದ್ರಿದೇವಿಯರು ಅವರು ನನ್ನ ಜನನಿ ಜನಕರೇ. ಪರಶಿವನೊಡನೆ ಸರಿ ಸಮನಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದು ದಶನಾಮಗಳಿಂದ ಕೂಡಿ ದಶ ದಿಕ್ಕುಗಳಲ್ಲಿಯೇ ದಿಗಂತ ಕೀರ್ತಿ ಜ್ಯೋತಿಯನ್ನಾಗಿ ಬೆಳಗಿಸಿ ಯಾರೊಡನೆ ಯುದ್ಧಕ್ಕೆ ನಿಂತರೂ ಅಪಜಯವನ್ನೇ ಹೊಂದದ ಆ ನನ್ನ ಪರಮ ವೈರಿಯಾದ ಅರ್ಜುನ ಅವನು ನನ್ನ ಸಹೋದರನೇ. ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡುವನಲ್ಲೋ. ನಿನ್ನ ಶಿರಸ್ಸು ಭೂಮಿಯ ಮೇಲೆ ಬಿದ್ದು ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ನೋಡಲಿ? ಹೇಗೆ ನೋಡಲಿ? ಯಾವ ಪೂರ್ವದ ಪಾಪದ ಫಲವಾಗಿ ಸೂತನೆಂಬ ಅಪವಾದಕ್ಕೆ ಸಿಲುಕಿ ಚಿಕ್ಕದಾದ ದೇಹಕ್ಕೆ ಅಪಾರ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಇದುವರೆಗೂ ಬಂಧು ಬಾಂಧವರು ಯಾರೆಂದು ತಿಳಿಯದೆ ವ್ಯಥೆ ಪಡುತ್ತಿದ್ದ ನನಗೆ ಇವರೇ ಇಂಥವರೇ ಎಂದು ತಿಳಿದ ಬಳಿಕ ಎಂತಹ ಉಭಯ ಸಂಕಟ ಪ್ರಾಪ್ತವಾಯಿತು. ಎಂತಹ ಉಭಯ ಸಂಕಟ ಪ್ರಾಪ್ತವಾಯಿತು. ಅಯ್ಯೋ ಪಾಪಿಕರ್ಣ, ಪಾಂಡು ಪುತ್ರನಾಗಿ ಹುಟ್ಟಿ ಪಾಂಡು ಕುಮಾರರನ್ನೇ ಕೊಲ್ಲಲು ನಿಂತಿರುವೆಯಲ್ಲೋ. ಕೊಲ್ಲಲೇ ಪಾಂಡು ಕುಮಾರರಂ ನಾ ಕೊಲ್ಲಲೇ. ಕೊಲ್ಲಲೇ ಪಾಂಡು ಕುಮಾರರಂ ನಾ ಕೊಲ್ಲಲೇ. ದುರದೋಳ್ ತಮ್ಮಂದಿರ ನಾ ಕೊಲ್ಲಲೇ. ಕೊಲದ ಬಿಟ್ಟೊಡೆ ಕೊಲದೆ ನಾ ಬಿಟ್ಟೊಡೆ ಕೌರವೇಂದ್ರ. ಈ ಧರೆಯೋಳ್ ಸುಖ ಸಂಪತ್ತಿ ಬಾಳ್ವನೇ. ಚಲದಿಲ್ ಪಾರ್ಥನರುಂಡವಂತರೇದ. ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿವನಲ್ಲೋ. ಚಲದಿಲ್ ಪಾರ್ಥನರುಂಡವಂತರೇ.
ಸ್ವಾಮಿಗೆ ಆನಂದವಂ ಸಹಿಸಲ್ಕಾಗದೆ ಪಾರ್ಥನ ಘೋರ ಶರಕ್ಕೆ ತುತ್ತಾಗಲೇ ನಾ ಸಾಯಲೇ